ಹೆಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಆ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂತಂದ್ಬಿಟ್ಟು. ಆ ವ್ಲಾಗನ್ನು ಯಾರಾದರೂ ಇನ್ನೂ ನೋಡಿಲ್ಲ ಅಂತಂದರೆ ಇವಾಗಲೇ ಹೋಗಿ ನೋಡಿ. ಇವಾಗ ನಾವು ರಂಬುಟನ್ ಮುಂದಾದರೂ ಇದೆಯಾ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡನ್ನು ಫೋರ್ಸ್ ಮಾಡಿ ಕರ್ಕೊಂಡು ಬರ್ತಾ ಇದ್ದೀನಿ. ಅವ್ರಂತ ಇದ್ರು, ಇರೋದಿಲ್ಲ ಬಿಡು, ಯಾಕೆ ಸುಮ್ಮನೆ ಹೋಗೋದು, ಮಳೆ ಕೂಡ ಬರೋ ಹಂಗಿದೆ ಅಂತಂದ್ಬಿಟ್ಟು. ಆದ್ರೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಸೇ ಹಾಯ್. ಇದು ನೋಡಿ, ನೆಲಕಂಚು ಗಿಡದಲ್ಲಿರುವಂಥ ಹೂವು ಈ ಥರ ಇರುತ್ತೆ. ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರು, ಅದಕ್ಕೋಸ್ಕರ ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ಹೂವು ಆಗಿದೆ, ಮೊನ್ನೆ ಇರಲಿಲ್ಲ ನೋಡಿ. ಈ ಥರ ಹೂವು ಇರುತ್ತೆ. ಇದು ನೆಲಕಂಚು. ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ರಂಬುಟಾನ್ ಏನಾದರೂ ಉಳಿದಿದೆಯಾ ಅಂತ ನೋಡೋದಕ್ಕೆ ಬಂದಿದ್ದೀವಿ. ಸೀಸನ್ ಅಂತೂ ಮುಗೀತು, ಒಂದೊಂದು ಇರತ್ತಲ್ಲ, ಸೊ ಆ ಥರ ಏನಾದರೂ ಒಂದೊಂದಾದರೂ ಸಿಗತ್ತಾ ತಿನ್ನೋದಕ್ಕೆ ಅಂತ ಬರ್ತಿದ್ದೀವಿ. ನೋಡಿ, ಮೊನ್ನೆ ಎಷ್ಟಿತ್ತು, ಇವಾಗ ಒಂದೇ ಒಂದು ಕಾಣಿಸ್ತಾ ಇಲ್ಲ, ಖಾಲಿ ಖಾಲಿ ಇದೆ. ಮುಂದೆ ಒಂದು ಕಾಣಿಸ್ತಾ ಇಲ್ಲ, ಎಲ್ಲ ಮುಗ್ದಿದೆ. ನಾನು ರಂಬುಟಾನ್ ಹಾರ್ವೆಸ್ಟಿಂಗ್ ಅಂತ ಒಂದು ವಿಡಿಯೋ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಇಲ್ಲ ಐ ಬಟನಲ್ಲಿ ಎಲ್ಲಾದರೂ ಹಾಕಿರ್ತೀನಿ, ಚೆಕ್ ಮಾಡಿ. ಇವಾಗ ನೋಡಿ, ಮರ ಉದ್ದದಲ್ಲಿ ಒಂದೇ ಒಂದು ಕಾಯಿ ಇಲ್ಲ, ಫುಲ್ಲು ಖಾಲಿ ಖಾಲಿ. ಮೊನ್ನೆ ಎಷ್ಟು ಚೆನ್ನಾಗಿ ಕೆಂಪಾಗಿತ್ತು. ಫ್ರೆಂಡ್ಸ್, ಇಲ್ಲಿ ನೋಡಿ, ಕೇಪಳ ಹಣ್ಣು ಚೆನ್ನಾಗಿರುತ್ತೆ, ಇದು ತಿನ್ನೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಕ್ಸೋರ ಪ್ಲ್ಯಾಂಟ್ ಅಂತ ಇದೆಯಲ್ಲ, ಅದರದ್ದು ಹಣ್ಣು ಇದು. ಇದಂದರೆ ಕಾಡು ಜಾತಿ. ಇದು ನಮಗೆ ಈ ಥರ ತೋಟದಲ್ಲಿ ಗುಡ್ಡೆಯಲ್ಲೆಲ್ಲ ಸಿಗುತ್ತೆ. ಸೊ ಇದನ್ನು ಹಣ್ಣು ತಿನ್ಬೋದು, ಚೆನ್ನಾಗಿರುತ್ತೆ ಸ್ವೀಟಾಗಿ. ಚೆನ್ನಾಗಿದೆ. ಅಷ್ಟೊಂದು ಟೇಸ್ಟ್ ಏನಿರಲ್ಲ, ತಿನ್ನಕ್ಕಾಗುತ್ತೆ. ಆಯ್ತು, ಈ ಮಳೆಗೆ ಬಂದಿದಂತೂ ವೇಸ್ಟು. ಏನು ಹೋಪ ಬಾ ಬಾರ. ನೋಡಿ, ಇವಾಗ ಇಲ್ಲದೆ ಇರೋ ಮರದಲ್ಲಿ ಹುಡುಕ್ತಾಳಂತೆ, ನೋಡೋಣ. ಸಿಕ್ತು, ಆದರೆ ಹಾಳಾಗೋಗಿದೆ, ಏನು ಮಾಡೋದಕ್ಕಾಗೋದಿಲ್ಲ. ಮಳೆ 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 ಈ ಮಳೆಗೆ ಹೋಗೋದು ಬೇಡ ಅಂತ ಅಂದರು, ಬಟ್ ನಾನೇ ಸ್ವಲ್ಪ ಹಠ ಮಾಡಿ ಬಂದೆ, ಒಂದಾದರೂ ಸಿಗತ್ತೆ ಅಂತ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಫೋರ್ಸ್ ಮಾಡಿ ಕರ್ಕೊಂಡು ಬಂದಿದ್ದು, ಮಳೆ ಬರ್ತಾ ಇದ್ರು, ಹೋಗೋಣ ಹೋಗೋಣ ಅಂತ ಬಂದಿದ್ದಕ್ಕೆ ಒಂದು ಸ್ವಲ್ಪ ನೋಡಿದ್ದು. ಎಲ್ಲಿ ಒಂದು ಬಂಚ್ ಕಾಯಿ ಇದೆ ಫ್ರೆಂಡ್ಸ್, ನೋಡಿ ಇಲ್ಲಿ. ಇನ್ನೊಂದು 1 ವೀಕಲ್ಲಂತೂ ಹಣ್ಣು ಆಗ್ಬೋದು ಅಂತ ನೋಡಿ. ಅಲ್ಲಿ ಒಂದು ಎರಾಡಿದೆ ಆ ಕಡೆ. ಒಂದು ಕಾಯಿ ಇದೆ, ಒಂದು ಬಂಚು. ಯಾವಾಗ ಹಣ್ಣಾಗತ್ತೆ ಅಂತ ಕಾಯ್ತಾ ಇದ್ದೀನಿ. ಇವಾಗ ಚೆನ್ನಾಗಿದೆ. ನಾವು ಕೊಕ್ಕೆಗೆ ಏನು ತಂದಿಲ್ಲ, ಇರೋದಿಲ್ಲ ಅಂತ ಅಂದರು. ಅದು ಬೇರೆ, ಒಂದೊಂದು ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ಕೊಕ್ಕೆ ಕೂಡ ತೊಗೊಂಡು ಬಂದಿಲ್ಲ. ಇವಾಗ ಕೊಯ್ಯೋದಕ್ಕೆ ಆಗ್ತಾ ಇಲ್ಲ, ಎರಡೇ ಇರೋದು. ಇನ್ನೊಂದು ಬಂಚಿದೆ, ಅದು ಬಟ್ ಕಾಯಿ ಫುಲ್ ಕಾಯಿ, ಅದು ಒಂದು ಚೂರ ಹಣ್ಣಾಗಿಲ್ಲ. ಇನ್ನೊಂದು 2 ವಾರ ಬೇಕು ಅಂತ ಅನಿಸುತ್ತೆ. ಹೆಂಗೋ ಮಾಡಿ ಕೊಯ್ದು ಕೊಡ್ತಾವ್ರೆ ನೋಡ. ನನಗೆ ಒಂದೇ ಕೆಂಪದ್ದು, ಅರಶಿನದ್ದು. ಇದು ನೋಡಿ, ಸ್ವಲ್ಪ ಎಲ್ಲೋ ಇಷ್ಟ, ಆದ್ರೂ ಚೆನ್ನಾಗಿರುತ್ತೆ ಅಂತ ಅನಿಸತ್ತೆ. ಎಲ್ಲೋ ಕಲರ್ ರಾಂಬುಟಾನ್ ಕೂಡ ಇದೆಯಂತೆ. ನಮ್ಮ ಮನೆಯಲ್ಲಿರೋದೆಲ್ಲ ರೆಡ್. ಇದು ಹಣ್ಣು ಫುಲ್ ಹಣ್ಣು ಆಗಿಲ್ಲ ಅನಿಸುತ್ತೆ. ಟೇಸ್ಟ್ ನೋಡೋಣ. ನೋಡಿ, ಒಂದೇ ಒಂದಿಲ್ಲ. ನೆಲ್ಲಿಕಾಯಿ ಫ್ರೆಂಡ್ಸ್, ಇಲ್ಲಿ ನೆಲ್ಲಿಕಾಯಿ ಆಗಿದೆ, ನಾವು ಗಮನಿಸೇ ಇರಲಿಲ್ಲ. ತುಂಬಾ ಇದೆ. ಇದುವರೆಗೂ ಆಗೇ ಇಲ್ಲ ಈ ಮರದಲ್ಲಿ, ಫಸ್ಟ್ ಟೈಮ್. ತುಂಬ ಇದ್ದು ಈ ಕೊಯ್ಯಲು ಎಕ್ಕುಗ ಕೊಕ್ಕೆದೆ. ಇಲ್ಲಿ ನೆಲ್ಲಿಕಾಯಿ ಇದೆ, ತುಂಬ ಇದೆ ಈ ಮರದಲ್ಲಿ.
ದೊಡ್ಡ ದೊಡ್ಡದು. ಟೇಸ್ಟ್ ಮಾಡೋಕ್ಕೆ ಒಂದು ಕೋಲ್ ಏನಾದರೂ ಎಸ್ಬಿಟ್ಟು ಒಂದು ತಿನ್ನೋಣ. ಕೊಯ್ಯೋದು ಹೆಂಗೆ? ತುಂಬ ಇದೆ. ನಿಮ್ಗೆ ಕಾಣಿಸುತ್ತಾ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ತುಂಬಾ ಇದೆ ನೆಲ್ಲಿಕಾಯಿ. ಫಸ್ಟ್ ಟೈಮ್ ಈ ಮರದಲ್ಲಿ ಆಗಿರೋದು, ಇದುವರೆಗೂ ಆಗೇ ಇಲ್ಲ. ಈ ಮರದಲ್ಲಿ ಇದುವರೆಗೂ ಆಗಿಲ್ಲ ಅಂತೆ, ಇವಾಗಲೇ ಆಗಿದೆ ಈ ವರ್ಷ. ಸೊ ತುಂಬ ಇದೆ, ಬಟ್ ತುಂಬ ಎತ್ತರದಲ್ಲಿದೆ. ಹೆಂಗೆ ಕೊಯ್ಯೋದು ಅಂತ ಇರೋದು. ಬಿತ್ತಾ ಸಿಕ್ಕಿತಾ? ಇವಾಗ ನೆಲ್ಲಿಕಾಯಿ ಕೊಯ್ದ್ವಿ, ಎಲ್ಲಿ ಬಿತ್ತು ಗೊತ್ತಾಗಿಲ್ಲ. ನಾನಂತೂ ವೀಡಿಯೋ ಮಾಡ್ತಾ ನೋಡ್ತಿದ್ದೆ. ಸೊ ಇನ್ನು ವೀಡಿಯೋನೇ ವಾಪಸ್ ನೋಡಬೇಕಷ್ಟೇ. ಆ ಕಡೆ ಸಿಕ್ಕಿತ್ತು ಒಂದು ಸಿಕ್ಕಿತ್ತು ನೋಡಿ ನೆಲ್ಲಿಕಾಯಿ. ಎಸ್, ಒಂದು ಸಿಕ್ತು, ಎರಡಿತ್ತು ಆ್ಯಕ್ಚುಲಿ. ಇಲ್ಲೇ ಇದ್ದು, ಮೂರಿದ್ದು. ಅದು ಒಂದು ಬಿದ್ದದು. ಇದು ಆ್ಯಕ್ಚುಲಿ ಒಂದು ಚೆನ್ನಾಗಿರುತ್ತೆ ನೆಲ್ಲಿಕಾಯಿ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ವಿಟಮಿನ್ ಸಿ, ಕೂದಲಿಗೆ, ಕಣ್ಣಿಗೆ ಎಲ್ಲ. ಏನೋ ತಿನ್ನಬೇಕು. ಕಚ್ಚು ತುಳಸಿ. ಹೆಂಗಿದ್ದು? ಜಾಸ್ತಿ ಕಾಣೋದಿದ್ದ ನೆಲ್ಲಿಕಾಯಿ ತಿಂದಿರೋ ಮುಖನ ನೋಡಿ ಒಂದ್ಸಾರಿ. ಉಪ್ಪು ಇರಬೇಕಿತ್ತು ಚೆನ್ನಾಗಿ. ಸೊ ಬಂದಿದ್ದಕ್ಕೆ 2 ರಂಬುಟನ್, 2 ನೆಲ್ಲಿಕಾಯಿ. ರಿಚ್ ವಿತ್ ವಿಟಮಿನ್ ಸಿ. ನಾವು ಮಾರ್ಕೆಟಿಂದ ತಗೊಂಡಿರೋದಿಲ್ಲ, ಇಷ್ಟು ಒಗರು ಇರೋದಿಲ್ಲ. ಇದು ಥರ ಒಗರಿದೆ. ವೆದರ್ ಒಂಥರ ಚೆನ್ನಾಗಿದೆ. ಮಳೆ ಬಂದು ಸ್ವಲ್ಪ ಮಿಸ್ಟ್ ಥರ ಇದೆ ನೋಡಿ ಇಲ್ಲೆಲ್ಲ. ನೋಡಿ ಎಕ್ಸೈಟ್ಮೆಂಟಲ್ಲಿ ಕೊಯ್ಬೇಕಂತ ಹೇಳಿದ್ರು, ಕೊಯ್ಬಿಟ್ಟು ಇವಾಗ ಬೇಡ ಅಂತ ಅಷ್ಟೇ. ತುಂಬ ಒಗರಿದೆ. ಒಂದೆಲ್ಲ ತಿನ್ನೋದಕ್ಕೆ ನನ್ನಿಂದಂತೂ ಆಗೋದಿಲ್ಲ. ಉಪ್ಪಿದ್ರೆಲ್ಲ ಆದ್ರೂ ತಿಂತೀನೋ ಏನೋ. ಬಾ, ಇದೆಲ್ಲಾನು ರಂಬುಟನ್ ಗಿಡಗಳು, ಸೀಡ್ಸ್ ಎಲ್ಲ ಹಾಕಿಟ್ಟಿದ್ರು ಮಾವ. ಇದೆಲ್ಲ ದೊಡ್ಡದಾದ್ಮೇಲೆ ಸ್ವಲ್ಪ ಗ್ರಾಫ್ಟಿಂಗ್ ಎಲ್ಲ ಮಾಡೋದಕ್ಕೆ ಅಂತಂದ್ಬಿಟ್ಟು ಎಲ್ಲನೂ ಹಾಕಿಟ್ಟಿದ್ರು. ಅದನ್ನು ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆಯೇ ಇಲ್ಲಿಂದ ಮನೆಗೆ ಹೋದ್ಮೇಲೆ ಒಂದೊಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ಇದು ಬಂದುಬಿಟ್ಟು ಅಕ್ಕಿ ತಂಬಿಟ್ಟು ಉಂಡೆ ಅಂತಂದ್ಬಿಟ್ಟು ತುಂಬಾ ಫೇಮಸ್ ಆ್ಯಂಡ್ ತುಂಬ ಹಳೆಯ ಕಾಲದಿಂದನೂ ಮಾಡ್ತಾರೆ ಇದನ್ನು. ಸೊ ಈ ಸ್ವೀಟ್ ರೆಸಿಪಿನೂ ಕೂಡ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ತೀನಿ. ಇದಕ್ಕೆ ಇವಾಗ ಫಸ್ಟು ಕುಚ್ಚಲಕ್ಕಿನ ತೊಗೊಂಡಿದ್ದಾರೆ. ಕುಚ್ಚಲಕ್ಕಿಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಡ್ತಾ ಇದ್ದಾರೆ. ಕುಚ್ಚಲಕ್ಕಿನ ಒಂದು 4 ಸಾರಿ ಆದರೂ ವಾಶ್ ಮಾಡಿ ಅದು ನೀರು ಆದಷ್ಟು ಸೋಸ್ಕೊಂಡು ನೋಡಿ ಈ ಥರ ಇವಾಗ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2-3 ಅವರ್ಸ್ ಹಾಗೇ ಬಿಡಬೇಕು. ಆವಾಗ ಅದು ಅಕ್ಕಿ ಫುಲ್ ಆ ಉಪ್ಪನ್ನೆಲ್ಲ ಏಳ್ಕೊಂಡು ನೀರು ಫುಲ್ ಹೋಗಿರುತ್ತೆ, ಫುಲ್ ಡ್ರೈ ಆಗಿರುತ್ತೆ. ಅದನ್ನು ಹುರ್ಕೊಳ್ಬೇಕು ನಾವು. ಇಲ್ಲಿ ಮಡಕೆನ ಇಟ್ಟಿದ್ದಾರೆ ಬಿಸಿ ಮಾಡೋದಕ್ಕೆ, ಒಲೆಯಲ್ಲಿ ಹುರ್ಕೊಳ್ತಾ ಇರೋದು ಮಣ್ಣಿನ ಮಡಕೆಯಿಂದ. ನೀವು ಇಲ್ಲ ಅಂತಂದರೆ ಬೇರೆ ಬಾಣಲೆಯಲ್ಲಿ ಮಾಡ್ಕೊಬೋದು. ಇಲ್ಲಿ ನೋಡಿ ಅಕ್ಕಿ ಎಷ್ಟು ಡ್ರೈ ಆಗಿದೆ ಇವಾಗ ಅಂತ. ಸೊ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಹುರ್ಕೊಳ್ಳೋದಕ್ಕಾಗೋದಿಲ್ಲ, ಎಲ್ಲ ಅಕ್ಕಿನೂ ಹುರಿಯೋದಿಲ್ಲ, ಅದು ಚೆನ್ನಾಗಿ ಉಬ್ಬಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ನೀಟಾಗಿ ಈ ಥರ ಹುರ್ಕೊಳ್ಬೇಕು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ಆ್ಯಂಡ್ ಹುರ್ಕೊಳ್ಳೋವಾಗ ತುಂಬ ಬಿಸಿ ಇರಬೇಕು. ನಾವು ಏನು ಪಾತ್ರೆ ಯೂಸ್ ಮಾಡ್ತೀವಿ ಹುರಿಯೋದಕ್ಕೆ, ಅದು ಚೆನ್ನಾಗಿ ಬಿಸಿಯಾಗಿರಬೇಕು. ಸೊ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಚೆನ್ನಾಗಿ ಹುರಿದು ಚಟಪಟ ಅಂದಂತೆ. ಸೊ ಪೂರ್ತಿ ಅಕ್ಕಿಯನ್ನು ಹಾಕಿರ್ತೀವಿ, ಅದೆಲ್ಲ ಸ್ವಲ್ಪ ಅರಳ್ಕೊಳ್ಳೋದು, ತುಂಬ ಏನೋ ಅರಳ್ಕೊಳ್ಳೋದಿಲ್ಲ, ಬಟ್ ಆದಷ್ಟು ಎಲ್ಲ ಅಕ್ಕಿನೂ ಅರಳ್ಕೊಂಡಿರಬೇಕು. ಇಲ್ಲ ಅಂತಂದರೆ ಅದು ಡೈಜೆಸ್ಟ್ ಆಗೋದಿಲ್ಲ, ಅಕ್ಕಿ ಸಿಗುತ್ತೆ, ಆ ಥರ ಇರಬಾರ್ದು. ಚೆನ್ನಾಗಿ ಎಲ್ಲ ಅಕ್ಕಿನೂ ಅರಳ್ಕೊಂಡ ನಂತರನೇ ಅದನ್ನು ತಟ್ಟೆಗೆ ಎತ್ತಿಟ್ಕೊಬೇಕು. ಆ್ಯಂಡ್ ಏನು ಗೊತ್ತಾ, ಈ ಸ್ವೀಟನ್ನು ನಾನು 1-2 ಸಾರಿ ತಿಂದಿದ್ದೆ, ಬಟ್ ನನಗೆ ಇದ್ರ ಪ್ರೊಸೀಜರ್ ಗೊತ್ತಿಲ್ಲ. ಯಾಕೆ ಅಂತಂದರೆ ನಮ್ಮಮ್ಮ ಮನೆ ಸೈಡಲ್ಲಿ ಇದನ್ನು ಅಷ್ಟಾಗಿ ಮಾಡೋದಿಲ್ಲ. ಸೊ ನಾನು ಇಲ್ಲಿ ಇವಾಗ ನೋಡ್ಕೊಂಡು ಕಲಿತಾ ಇದ್ದೀನಿ. ಸೊ ಹಾಗೆಯೇ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಹಳೆ ಸಾಂಪ್ರದಾಯಿಕ ತಿಂಡಿ. ಸೊ ಇವಾಗ ಯಾರೂ ಅಷ್ಟು ಈ ಥರ ಎಲ್ಲ ಸ್ಟೆಪ್ಸನ್ನೆಲ್ಲ ಫಾಲೋ ಮಾಡೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಜನಕ್ಕೆ ಗೊತ್ತಿರ್ಬೋದು ಇದು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ನಾನು ತುಂಬ ಇಷ್ಟ ಆಯಿತು ನನಗೆ ಈ ಸ್ವೀಟು, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ನೋಡಿ, ಇದನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಅದು ಫ್ಲೇವರ್, ಆ್ಯರೋಮ ಎಲ್ಲ ಸೂಪರಾಗಿರುತ್ತೆ.
ಈ ಥರನೇ ಬ್ಯಾಚ್ ವೈಸ್ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಹುರಿದು ಅದು ಚೆನ್ನಾಗಿ ಅರಳೋ ತನಕ ಹುರಿದುಕೊಂಡು ತೆಗೆದಿಟ್ಕೊಬೇಕು. ಸ್ವಲ್ಪನೇ ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಅದಕ್ಕೆ ಅರಳ್ಕೊಳ್ಳೋದಕ್ಕೆ ಜಾಗ ಇರೋದಿಲ್ಲ, ಅಕ್ಕಿ ಹಾಗೇ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಕರೆಕ್ಟಾಗಿ ಹುರ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇಲ್ಲ ಅಂತಂದರೆ ಈ ರೆಸಿಪಿ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಹದವಾಗಿ ಇದನ್ನು ಹುರ್ಕೊಳ್ಬೇಕು. ಜಾಸ್ತಿ ಹುರ್ಕೊಂಡ್ರೂ ಅದು ಕಹಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಮಾಗಿ ಕರೆಕ್ಟಾಗಿ ಹುರ್ಕೊಳ್ಳಿ. ಇವಾಗ ನೋಡಿ ಇದನ್ನು ಎತ್ತಿಟ್ಕೊತಾ ಇದ್ದಾರೆ, ಚೆನ್ನಾಗಿ ಹುರಿದಿದ್ದಾರೆ ಇದನ್ನು. ನೋಡಿ ಈ ಥರ ಆದರೆ ಸಾಕು. ಎಲ್ಲನೂ ಬೆಳ್ಳಗಾಗಿದೆ ನೋಡಿ, ಅಕ್ಕಿ ಪೂರ್ತಿ ಬೆಳ್ಳಗಾಗಿದೆ. ಅಕ್ಕಿ ಥರ ಯಾವುದೂ ಇಲ್ಲ. ಸೊ ಅಷ್ಟಾದರೆ ಆಯಿತು. ಇವಾಗ ನೋಡಿ ಎಲ್ಲಾನು ಹುರ್ಕೊಂಡಾಗಿದೆ. 1 ಬಟ್ಲಷ್ಟು ಅಕ್ಕಿನ ತೊಗೊಂಡಿದ್ದು ನೋಡಿ ಇಷ್ಟಾಗಿದೆ. ಇದನ್ನು ಇವಾಗ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಮುಂಚೆ ಎಲ್ಲ ಆಗಿದ್ದರೆ ಇದನ್ನು ಕುಟ್ಟಿ ಪುಡಿ ಮಾಡ್ತಿದ್ರಂತೆ. ಸೊ ಇವಾಗ ನಾವು ಮಿಕ್ಸಿನಲ್ಲಿ ಪುಡಿ ಮಾಡ್ತೀವಿ. ಮಿಕ್ಸಿನಲ್ಲಿ ಸ್ವಲ್ಪನೇ ಹಾಕ್ಕೊಂಡು ತರಿಯಾಗಿ, ತುಂಬಾ ಪುಡಿ ಥರ ಆಗಬಾರ್ದು, ನೈಸ್ ಪುಡಿ ಆಗಬಾರ್ದು. ಸ್ವಲ್ಪ ನಮಗೆ ಅದು ಕುಟುಂಬ ಅಂತ ಸಿಗೋ ಥರ ಆಗಿರಬೇಕು. ನೋಡಿ ಈಗ ಪುಡಿ ಮಾಡ್ಕೊತಾ ಇದ್ದೀನಿ ನಾನು. ಅದೇ ಸಲಕ್ಕೆ ಮಿಕ್ಸಿ ಜಾರ್ಗೆ ಪೂರ್ತಿ ಹಾಕ್ಕೊಂಡ್ಬಿಟ್ರೆ, ಫುಲ್ ಹಾಕ್ಕೊಂಡ್ಬಿಟ್ರೆ ಅದು ಕರೆಕ್ಟಾಗಿ ಪುಡಿ ಆಗೋದಿಲ್ಲ. ಜಾಸ್ತಿ ಪುಡಿ ಆಗುತ್ತೆ, ಇಲ್ಲ ಪುಡಿನೇ ಆಗೋದಿಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಸ್ವಲ್ಪನೇ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ ಅಲ್ಲ, ಈ ಥರ ಪುಡಿ ಆದರೆ ಸಾಕು. ಫುಲ್ ನೈಸ್ ಪೌಡರ್ ಮಾಡ್ಕೊಬೇಡಿ, ಸ್ವಲ್ಪ ತರಿ ಹಾಕಿದ್ರೆ ಆಯಿತು. ಅಕಸ್ಮಾತ್ ಸ್ವಲ್ಪ ಅಡಿನಲ್ಲಿ ಹಾಗೇ ಇತ್ತು, ಸ್ವಲ್ಪ ದೊಡ್ಡದು ಪೀಸು ಅಂತಂದರೆ ಅದನ್ನು ಮತ್ತೆ ನೆಕ್ಸ್ಟ್ ರೌಂಡಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಇಲ್ಲಿ ನಾನು ಮಿಕ್ಸಿನಲ್ಲಿ ಪುಡಿ ಮಾಡೋ ಅಷ್ಟರಲ್ಲಿ ಇಲ್ಲಿ ಅತ್ತೆ ಕಾಯಿ ತುರಿ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ಕಾಯಿ ತುರಿನ ಸ್ವಲ್ಪ ಸಣ್ಣಕ್ಕೆ ಆಗೋ ಥರ ಒಂದು ರೌಂಡ್ ತಿರುಗಿಸಿದ್ದಾರೆ ಮಿಕ್ಸಿನಲ್ಲಿ. ಸೊ ಅವಾಗದು ಸ್ವಲ್ಪ ಸಣ್ಣದಾಗುತ್ತೆ ಅಲ್ಲ, ತುರಿನ ಹಾಗೆ ಹಾಕ್ಕೊಂಡು ಸ್ವಲ್ಪ ದೊಡ್ಡ ತುರಿ ಬಾಯಿಗೆ ಸಿಗತ್ತೆ ಅಂತಂದ್ಬಿಟ್ಟು ಸ್ವಲ್ಪ ಮಿಕ್ಸಿನಲ್ಲಿ ಹಾಕ್ಬಿಟ್ಟು ತಿರುಗಿಸ್ಕೊಂಡಿದ್ದಾರೆ. ಈ ಸ್ವೀಟನ್ನು ಬೆಲ್ಲದಿಂದ ಮಾಡ್ತಾರೆ. ಸೊ ಇದಕ್ಕಿಲ್ಲಿ 5 ಅಚ್ಚಾಗುವಷ್ಟು ಬೆಲ್ಲನ ತೊಗೊಂಡಿದ್ದೀವಿ. ಸ್ವಲ್ಪ ನೀರು ಹಾಕಿಬಿಟ್ಟು ಬೆಲ್ಲನ ಕರಗಿಸ್ಕೊತಾ ಇದ್ದೀವಿ. 5 ಅಚ್ಚಾಗುವಷ್ಟು ತೊಗೊಂಡಿದ್ದೀವಿ ನಾವು ತೊಗೊಂಡಿರೋ ಅಕ್ಕಿ ಕ್ವಾಂಟಿಟಿಗೆ. ನೀವೆಷ್ಟು ತೊಗೊಳ್ತೀರಾ ಅಕ್ಕಿ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ಬೆಲ್ಲ ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅಂತ. ಸೊ ಅದು ಅಕ್ಕಿ ಪುಡಿ ಏನಿದೆ ಅದೆಲ್ಲ ಬೆಲ್ಲ ಎಳ್ಕೊಬೇಕು. ಅದಕ್ಕೋಸ್ಕರ ಬೆಲ್ಲ ಕರೆಕ್ಟಾಗಿ ನೋಡ್ಕೊಂಡು ಹಾಕಿ. ಹೊರಗಡೆ ಅಂತೂ ಜೋರಾಗಿ ಮಳೆ ಬರ್ತಾ ಇತ್ತು. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂತ. ಒಂದೊಂದು ಸಾರಿ ಗಾಳಿನೂ ಇರುತ್ತೆ. ಇವಾಗ ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂತ. ಈ ಕಡೆ ಇಲ್ಲಿ ಬೆಲ್ಲದ ಪಾಕ ಚೆನ್ನಾಗಿ ಕುದೀತಾ ಇದೆ, ನೋಡ್ಬೋದು ನೀವು, ಚೆನ್ನಾಗಿ ಕರಗಿದೆ. ಇದು ಪಾಕ ಎಳೆ ಪಾಕ ಹೇಳ್ತೀವಲ್ಲ, ಆ ಥರ ಎಳೆ ಪಾಕ ಬರಬೇಕು. ತುಂಬ ಜಾಸ್ತಿ ಕುದಿಸ್ಕೊಂಡು ಗಟ್ಟಿ ಮಾಡಿದ್ರೆ ಆಮೇಲೆ ಉಂಡೆ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ, ಆಮೇಲೆ ಉಂಡೆ ಗಟ್ಟಿ ಆಗಿಬಿಡತ್ತೆ. ಸೊ ಎಳೆ ಪಾಕ ಬಂದರೆ ಸಾಕು. ಸೊ ಕರೆಕ್ಟಾಗಿ ಈ ಥರ ಎಳೆ ಪಾಕ ಬಂದರೆ ಸಾಕಾಗತ್ತೆ. ಈ ಪಾಕ ರೆಡಿ ಆದ ನಂತರ ಇದಕ್ಕೆ ನಾವು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀವಿ ಅಲ್ಲ, ಅದನ್ನು ಹಾಕೋಬೇಕು. ನಿಮಗೆ ದೊಡ್ಡ ಪೀಸ್ ತೆಂಗಿನಕಾಯಿ ತುರಿ ಹಾಗೇ ಇದ್ರೆ ಇಷ್ಟ ಆಗುತ್ತೆ ಅಂತಂದರೆ ಹಾಕ್ಕೋಬೋದು. ನಾವಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಹಾಕಿರೋದು, ಸೊ ದ್ಯಾಟ್ ಅದು ಅಕ್ಕಿ ಪುಡಿ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಇವಾಗ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಬೇಕು. 1 ಬಟ್ಲಷ್ಟು ಕಾಯಿ ತುರಿನ ತೊಗೊಂಡಿದ್ದೀವಿ. ಇದನ್ನು ಹಾಕಿಬಿಟ್ಟು ಒಂದು 2 ಮಿನಿಟ್ಸ್ ಚೆನ್ನಾಗಿ ಆ ಬೆಲ್ಲದ ಪಾಕದಲ್ಲಿ ಕುದಿಸ್ಕೊಬೇಕು. ಆವಾಗ ನಾವು ಈ ಮಾಡಿರೋಂಥ ಸ್ವೀಟು ತುಂಬ ದಿನ ಬಾಳಿಕೆ ಬರುತ್ತೆ. ಇಲ್ಲಾಂತಂದರೆ ಹಸಿ ಇರುತ್ತೆ ಎಲ್ಲ ಕಾಯಿ, ಸೊ ಬೇಗ ಹಾಳಾಗಿಬಿಡತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2 ಮಿನಿಟ್ಸ್ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಳ್ಳಿ. ಆಮೇಲೆ ನಾವು ಏನು ಅಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೀವಿ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ್ಯಂಡ್ ನಿಮಗೆ ಏಲಕ್ಕಿ ಪುಡಿ ಬೇಕು ಅಂತಂದರೆ ಹಾಕ್ಕೊಳ್ಬೋದು. ಬಟ್ ಇದರಲ್ಲಿ ಮೇಯ್ನ್ ಬೇಕಿರೋಂಥ ಫ್ಲೇವರ್ ಬಂದುಬಿಟ್ಟು ಅಕ್ಕಿ ಪುಡಿ, ಅದರ ಫ್ಲೇವರೇ ಚೆನ್ನಾಗಿ ನಮಗೆ ಸಿಗಬೇಕು. ಏಲಕ್ಕಿ ಪುಡಿ ಹಾಕಿಬಿಟ್ರೆ ಅದೇ ಫ್ಲೇವರ್ ಡಾಮಿನೇಟಿಂಗ್ ಆಗಿರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಅಕ್ಕಿ ಪುಡಿ ಮಾತ್ರನೇ ಹಾಕ್ತಾ ಇರೋದು, ಏಲಕ್ಕಿ ಪುಡಿ ಹಾಕ್ತಾ ಇಲ್ಲ. ನಿಮ್ಗೆ ಬೇಕು ಅಂತಂದರೆ ಹಾಕ್ಕೊಳ್ಬೋದು. ಇವಾಗ ಪುಡಿ ಮಾಡಿರೋಂಥ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸ್ ಇವಾಗ ಆಫ್ ಮಾಡಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಆಫ್ ಮಾಡಿದ್ರೆ ಸಾಕು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ. ನೀವು ಬೆಲ್ಲನ ಕರೆಕ್ಟಾಗಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅಕ್ಕಿ ಪುಡಿ ಎಲ್ಲ ಸ್ವೀಟ್ ಎಳ್ಕೊಳ್ಬೇಕಲ್ಲ, ಸೊ ಸಪ್ಪೆ ಆದರೆ ಚೆನ್ನಾಗಿರೋದಿಲ್ಲ. ಸೊ ಕರೆಕ್ಟ್ ಕ್ವಾಂಟಿಟಿನಲ್ಲಿ ಬೆಲ್ಲ ಹಾಕ್ಕೊಳ್ಳಿ. ನಾವು ದೊಡ್ಡ ಕ್ವಾಂಟಿಟಿನಲ್ಲಿ ಇದನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀವಿ. ನೀವು ನೋಡಿಕೊಂಡು ಕರೆಕ್ಟಾಗಿ ಹಾಕ್ಕೊಳ್ಳಿ. ನಾವು 1 ಬಟ್ಲು ಅಕ್ಕಿಗೆ 5 ಅಚ್ಚಾಗುವಷ್ಟು ಬೆಲ್ಲನ ಹಾಕಿದ್ದೀವಿ ಇಲ್ಲಿ. ಸೊ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿದ್ದೀವಿ. ನೋಡಿ ಈ ಥರ ಪುಡಿ ಇರಬೇಕು. ನೋಡಿ ಇದು ಉಂಡೆ ಕಟ್ಟಕ್ಕೆ ಬರುತ್ತೆ, ಈಸಿಯಾಗಿ ಉಂಡೆ ಮಾಡ್ಕೊಬೋದು, ತುಂಬಾ ಸುಲಭ. ನೋಡಿ ಈ ಥರ ಇದ್ದರೆ ಆಯಿತು. ಇನ್ನು ಇದು ಸ್ವಲ್ಪ ತಣ್ಣಗಾದ ನಂತರ ಉಂಡೆ ಮಾಡ್ಕೊಳ್ಳೋಣ.
ನೋಡಿ ಇವಾಗ ಉಂಡೆ ಮಾಡಿ ಇಡ್ತಾ ಇದ್ದೀವಿ. ತುಂಬಾ ಈಸಿಯಾಗಿ ಉಂಡೆ ಮಾಡೋದಕ್ಕೆ ಬರುತ್ತೆ. ನಾವು ರವೆ ಲಡ್ಡು ಎಲ್ಲ ಮಾಡ್ತೀವಲ್ಲ ಆ ಥರನೇ ಉಂಡೆ ಮಾಡಿಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಉಂಡೆ ಬರುತ್ತೆ. ಆಮೇಲೆ ತುಂಬ ಗಟ್ಟಿನೂ ಇರಲ್ಲದಿಲ್ಲ, ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ಫ್ಲೇವರ್ ಇರುತ್ತೆ ಅಲ್ಲ ಅಕ್ಕಿ ಹುರಿದಿರೋದು, ಅದು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಉಂಡೆ ಮಾಡಿ ಇಟ್ಕೊತಾ ಇದ್ದೀವಿ. ಈ ತಂಬಿಟ್ಟು ಉಂಡೆನ ಬೇರೆ ಬೇರೆ ಕಡೆಯಲ್ಲಿ ಬೇರೆ ವಿಧಾನದಲ್ಲಿ ಮಾಡ್ತಾರೆ. ನಮ್ಮ ಮನೇಲಿ ಮಾಡೋ ವಿಧಾನನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಸೊ ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತೀರಾ ನೀವು. ಸೊ ನೋಡಿ, ಇಲ್ಲಿ ನಾವು ಇವಾಗ ಉಂಡೆ ಕಟ್ಟೆ ಆಯಿತು. ಎಷ್ಟು ತುಂಬ ಚೆನ್ನಾಗಿತ್ತು ಅಂತಂದರೆ ತುಂಬ ಟೇಸ್ಟಿಯಾಗಿತ್ತು. ಫ್ರೆಂಡ್ಸ್, ನೀವು ನನ್ನನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಫಾಲೋ ಮಾಡ್ಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆಯೇ ಈ ಒಳ್ಳೆ ರೆಸಿಪಿಯೊಂದಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.